ಈ ಸಲದ ಒಂದು ಇದೊಂದು ವಿಶೇಷತೆ, ಯಾಕಂದರೆ ಇಷ್ಟವತ್ತು ಸಲ ಸ್ವಾಮಿಯರನ್ನು ಪಲ್ಲಂಕಿಯಲ್ಲಿ ಜನರು ಹೊತ್ಕೊಂಡು ಹೋಗ್ತಾಯಿದ್ರು. ಈ ಸಲ ಪೇಜಾರ ಸ್ವಾಮಿಯರು ಫಸ್ಟಿಗೆ ಇದನ್ನು ಹೇಳಿದ್ರಿಂದ ಅವರು ಇದರ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಫಸ್ಟಿಗೆ ಪೇಜಾರ ಸ್ವಾಮಿಯರೇ ಗಾಡಿ ಈ ರೀತಿ ಮಾಡಿ ಒಂದು ಯಾವುದಾದ ಜೀಪು ಅಂತ ಹೇಳಿದರು ಅವರು. ಜೀಪಲ್ಲಿ ಬರೀ ಸಣ್ಣದಾಗ್ತದೆ, ಅದರಲ್ಲಿ ಮೇಲೆ ಇಡಲಿಕ್ಕೂ ಕಷ್ಟ ಜಾಗ ಇಲ್ಲ ಜೀಪಲ್ಲಿ. ಅದಕ್ಕಾಗಿ ನಾವು ಎಸ್ ಗಾಡಿಯಲ್ಲಿ ಮಾಡ್ತಾ ಇದ್ದೇವೆ ಇದನ್ನು. ಎಲ್ಲವೂ ಆರು ಗಾಡಿ ಕೂಡ ಎಸ್ ಗಾಡಿ. ಎಸ್ ಗಾಡಿಯಲ್ಲಿ ರೀಪರಿದ್ದು ಫ್ರೇಮ್ ಮಾಡಿ ಬಟ್ಟೆಯನ್ನು ಹೊಡೆದು ಅದಕ್ಕೆ ಹೂವಿದ್ದು ಅಲಂಕಾರ, ಮೇಲ್ಗಡೆಯಿಂದ ಇನ್ನು ಪಲ್ಲಂಕಿಯನ್ನು ಇಟ್ಟು ಅದಕ್ಕೆ ಕಟ್ಟೋದು. ಮತ್ತು ಇವರು ಪರ್ಯಾಯ ಸ್ವಾಮಿಯರದ್ದು ಗಾಡಿಗೆ ಮಾತ್ರ ವಿಶೇಷ ಹೂವಿನ ಅಲಂಕಾರ, ಬಾಕಿ ಗಾಡಿಗೆಲ್ಲ ಸಿಂಪಲ್ ಆಗಿ ಹೂವಿನ ಅಲಂಕಾರ ಮಾಡಿ ಅದನ್ನು ಮಾಡ್ತಾ ಇದ್ದೇವೆ. ಫಸ್ಟ್ ಟೈಮ್ ಇದು, ಫಸ್ಟ್ ಟೈಮ್ ಅಷ್ಟೇ.
ಎರಡು ವರ್ಷಗಳಿಗೊಮ್ಮೆ ಪರ್ಯಾಯ ಮಹೋತ್ಸವ ಉಡುಪಿಗೆ ಸಂಭ್ರಮ, ಉಡುಪಿಯ ಉತ್ಸವವಾಗಿ ಪರಿಮಾಣಿ ಒಂದು ಉಡುಪಿಗೆ ಒಂದು ಸಂಭ್ರಮವನ್ನು ಕೊಡ್ತಾ ಇದೆ. ಈ ಪರ್ಯಾಯ ಮಹೋತ್ಸವವನ್ನು ಈ ಸಲ ಕಾಣಿಯೂರು ಶ್ರೀಗಳು ಸರ್ವಜ್ಞ ಪೀಠವನ್ನು ಏರಲಿಕ್ಕಿದ್ದಾರೆ. ಸರ್ವಜ್ಞ ಪೀಠ ಏರಿದ ಬಳಿಕ ಅವರ ದರ್ಬಾರು ಸಭೆ ರಾಜಾಂಗಣದಲ್ಲಿ ನಡೀಲಿಕ್ಕಿದೆ. ಈ ಸಲದ ದರ್ಬಾರು ಸಭೆಯ ವೇದಿಕೆಯನ್ನು ಶಿಲಾಮಯ ದೇಗುಲದ ಕಲ್ಪನೆಯನ್ನು ಮುಖಾಂತರ, ಸ್ವಾಮಿಗಳ ಇಚ್ಛೆಯ ಮುಖಾಂತರ ಇದು ರೂಪುಗೊಂಡಿದೆ. ಪ್ರಕಾಶ್ ಶೆಟ್ಟಿ ಬಳಗ, ಬೆಂಗಳೂರು, ಕಲಾವಿದರ ತಂಡ ಒಂದು ವಾರದ ಪರಿಶ್ರಮದ ಮೂಲಕ ಈ ದೇಗುಲದ ಕಲ್ಪನೆಯನ್ನು ರೂಪುಗೊಂಡಿಸಿ ಅದಕ್ಕೊಂದು ರೂಪ ಕೊಟ್ಟಿದ್ದಾರೆ. ಹಾಗೆ ಈ ದರ್ಬಾರ್ ವೇದಿಕೆಯ ಹೂವಿನ ಅಲಂಕಾರವನ್ನು ಪಡುಬಿದ್ರೆಯ ಕಲಾವಿದರು ನಿರ್ಮಿಸ್ತಾ ಇದ್ದಾರೆ. ವೈಯನ್ ರಾಮಚಂದ್ರ ರಾವ್ ಮತ್ತು ಅವರ ಬಳಗ ಸುಮಾರು 50-60 ಜನ ಈ ವೇದಿಕೆಯ ಹೂವಿನ ಅಲಂಕಾರವನ್ನು ಮಾಡಲಿಕ್ಕಿದ್ದಾರೆ.